ತುಂಬ ಬಿಕ್ಕಳಿಕೆ ಬರ್ತಾ ಇದ್ದರೆ ಬೇಗನೆ ಕಡಿಮೆ ಆಗಬೇಕು, ತಕ್ಷಣಕ್ಕೆ ನಿಲ್ಲಬೇಕಂತಾದರೆ ಈ ಥರ ಮಾಡಿ. 4 ಏಲಕ್ಕಿಯ ಸಿಪ್ಪೆಯನ್ನು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಏಲಕ್ಕಿ ಹರಳನ್ನು ನಾವು ಬೇರೆದಕ್ಕೆ ಬಳಸ್ಕೊಳ್ಬಹುದು. ಈಗ ಅರ್ಧ ಲೋಟ ಆಗುವಷ್ಟು ನೀರಿಗೆ ಏಲಕ್ಕಿ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ನಿಧಾನವಾಗಿ ಕುಡಿಬೇಕು. ಸ್ವಲ್ಪ ಸ್ವಲ್ಪನೇ ಗುಟುಕಾಗಿ ಕುಡಿಯೋದ್ರಿಂದ ಕೂಡ ಬಿಕ್ಕಳಿಕೆ ತಕ್ಷಣಕ್ಕೆ ನಿಲ್ಲುತ್ತೆ. ಈ ಸಿಂಪಲ್ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ಫಾಲೋ ಮಾಡಿ. ಥ್ಯಾಂಕ್ ಯು.